ಸಿಟ್ಟವಾದ ಅಪ್ಪಯ್ಯ ಅವನ ಇಲ್ಲ ನನ್ನ ಅನಾಥಯ ಚಲ್ವಿ ಯಾಕವ ಯಾಕ ಹಿಂಗ ಏನೇನ ಹೌದು ನಾನು ನಿಮ್ಮ ಎತ್ತ ಮಗಳಾಗಿದ್ರೆ ನಿಮ್ಮಿಂದ ಮೋಸನ ಮಾಡ್ತಿರಲಿಲ್ಲ ಯೋಳಿ ನನಗೆ ಸತ್ಯ ಗೊತ್ತಾಗಬೇಕಿಗ ಸಿಟ್ಟವಾದ ಅಪ್ಪಯ್ಯ ಅವ ಎಲ್ಲವರೆ ಯೋಳಿ ನಾವೇ ಕಣವ್ವ ನಿನ್ನೆತ್ತೋರ್ ನಾವೇನಯ್ಯ ನೀವು ನೀವಿತ್ತರೋ ಮಗಳು ನಾನಾಗಿದ್ರೆ ನಾಗಣ್ಣನ್ ಕೊಟ್ಟು ಲಗ್ನ ಮಾಡಿ ಯೋಚನೆ ಕೂಡ ಮಾಡ್ತಿರ್ಲಿಲ್ಲ ಹಿತ್ ಮಗಳು ಕಣ್ಣನ್ ಕಳ್ಕೊಂಡವಳೆ ಅವಳ ಭವಿಷ್ಯ ಏನು ಏನ್ ಗತಿ ಅಂತ ಯೋಚನೆ ಮಾಡ್ತಿದ್ರೆ ನೀವು ಯೋಚನೆ ಮಾಡಿದ್ದಕ್ಕೆಯ ನಿನ್ಗೆ ಇನ್ನೊಂದು ಲಗ್ನ ಮಾಡ್ತಿರೋದು ನೀ ಸಂದಾಕಿರ್ಬೇಕು ಅಂತ ನಾನ್ ಸಂದಕ್ಕಿರ್ಬೇಕು ಅಂತನ ಖಂಡಿತ ಇಲ್ಲ ನೀ ಸಂದಕ್ಕಿರ್ಬೇಕು ಅಂತ ಅವ ಅಯ್ಯೋ ಹೆಣ್ಣು ದಾಸಿಗೆ ಹಿಂಗೆಲ್ಲ ಮಾಡ್ತಾವನೆ ನೀನು ನಿನ್ ಬುದ್ಧಿಗೆ ಏನಾಗಿತ್ತವ ಒಂದ್ ಪಕ್ಷ ನನ್ನ ಹುಟ್ಟಕ್ಕಿಂತ ಮುಂಚೆ ಅಪ್ಪಯ್ಯ ತೀರ್ಕೊಂಡು ನಿಮ್ ಮನೆಯವರು ಇನ್ನೊಂದು ಲಗ್ನ ಮಾಡಕ್ ಹೊಂಟಿದ್ರೆ ಸಂದಾಕಿರ್ತದೆ ನಾವಿಬ್ರು ಗಟ್ಬುಟ್ಟಿ ಆಗಿರೋ ತನಕ ನಿಮ್ಗೆ ಹಿಟ್ಟಾಗ್ತೀವಿ ನಾವಿಬ್ರು ಹೊಂಟೋದ್ಮೇಲೆ ನೀನ್ ಬಾಳ ಏನಾಗ್ಬೇಕು ಅದಕ್ಕೆ ಈ ಕೆಲಸ ಮಾಡ್ತಿರೋದು ನಾನು ಅವನು ರಸ್ತೆಯಾಗಿ ನಡ್ಕೊಂಡು ಹೋಗ್ತಿದ್ರೆ ಅಪ್ಪ ಮಗಳು ಹೋಗ್ತಾರೆ ಜನಗಳು ನೋಡಿ ನಿಮ್ಮಿಬ್ಬರಿಗೂ ನನ್ನ ಸಾಕಕ್ಕೆ ಆಗಕ್ಕಿಲ್ಲ ಅಂದ್ರೆ ಏನು ಪರವಾಗಿಲ್ಲ ನೋಡ್ಕೋತೀನಿ ಆದ್ರೆ ದಯವಿಟ್ಟು ಹಿಂಗೆಲ್ಲ ನನ್ನ ಕಾಟ ಕೊಡ್ಬಿಡಿ ನಂಗೆ ತುಂಬಾ ಸಂತ ಆಯ್ತದೆ ನಂಗೆ ತುಂಬಾ ಸಂತ ಆಯ್ತದೆ ಹೌದಪ್ಪಯ್ಯ ನೀನ್ ಮಾಡ್ತಿರೋದು ಒಂಚೂರು ಸರಿ ಇಲ್ಲ ಏನ್ ಸರಿಕಿಲ್ಲ ಇವಳು ನಿಂಗೆ ಮನೆಯಾಗ ಇಟ್ಕೊಂಡಿದ್ರೆ ನಿನ್ ಲಗ್ನ ಮಾಡೋದು ಹಿಂಗೆ ಅದೇಳು ಓ ನನ್ ಲಗ್ನ ಮಾಡಕ್ಕೆ ನಮ್ಮ ಅಕ್ಕನ್ ಬಾಳ ಹಾಳ್ ಮಾಡ್ತಿದ್ಯಾ ಪ್ಯಾಡ ನನಗಂತ ಬಾಳ ಬೇಕಾಗಿಲ್ಲ ಸಾಯೋಗಂಟ ಹಿಂಗೆ ಇದ್ಬಿಡ್ತೀನಿ ಹೆಣ್ಮಕ್ಳು ನೆತ್ತದ್ಮೇಲೆ ಸಾಯೋಗಂಟ ಅವ್ರ ಗಂಜಿ ಹಾಕೋದು ಅಪ್ಪಯ್ಯ ಅಪ್ಪನ ಜವಾಬ್ದಾರಿ ನಿಮ್ಗೆ ಆಗಿಲ್ಲ ಅಂದ್ರೆ ಹೇಳಿ ನಾವಿಬ್ರು ಕೆರೆನ ಬಾವಿನ ಹುಡ್ಕೋತೀವಿ ನಾಗಣ್ಣ ದುಡ್ಡು ಕೊಟ್ಟ ಅಂತ ಇವೆಲ್ಲ ತಂದಿದ್ಯಲ್ಲ ನಾಚಿಕೆ ಆಗ್ಬೇಕು ನಿಂಗೆ ಅದ್ರ ಬದ್ಲು ಒಂದ್ ತೊಟ್ಟು ಬಿಸಾ ಕೊಟ್ಬಿಡು ಕುಡ್ದು ಸತ್ತೋಯ್ತೀವಿ ಚಿಕ್ಕ ಮಗ ಅರ್ಥ ಮಾಡ್ಕ ಅಂತ ಹುಣ್ಣ ಒಳಗೆ ಕರ್ಕೊಂಡೋಗೋ ಕರ್ಕೊಂಡೋಗ ಹುಣ್ಣ ಒಳಕ್ಕೆ ಚಲ್ವೆ ನಿನ್ ಲಗ್ನವಾ ನಾಗಪ್ಪನ್ ಕೂಡ ಮಾಡಿಸ್ತೀನಿ ಅದ್ ಯಾರು ಏನ್ ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ ಏನಿದು ಬೀಗ ಹಾಕಿದೆ ಅವ್ರ ಅಪ್ಪ ಅಮ್ಮ ಎಲ್ಲಾದ್ರೂ ಹೊರಗಡೆ ಹೋಗಿರ್ಬೋದು ಚಲ್ವಿ ಅಕ್ಕ ಅಂತೂ ಮನೆಯಿಂದ ಎಲ್ಲೂ ಹೊರಗಡೆ ಹೋಗೋ ಹಾಗೆ ಇಲ್ಲ ಬೀಗ ಸಂಜಯ್ ಅಲ್ಲಿ ಬಟ್ಟೆ ಹೋಗುತ್ತಿದ್ದಾರಲ್ಲ ಅವ್ರನ್ನ ಕೇಳೇನ್ವಾ ಬಾ ನೋಡಿ ಮಾ ಆ ಮನೆ ಬೀಗ ಹಾಕಿದ್ಯಲ್ಲ ಅವ್ರು ಎಲ್ಲಿ ಹೋಗಿದ್ದಾರೆ ಅಯ್ಯೋ ಬೆಳಿಗ್ಗೆಯಿಂದ ಹಾಕಿದ್ ಬೀಗ ಆಗ್ದಂಗೆ ಐತೆ
ಎಲ್ಲ ಗೌರವ ಏನ ಯಾರಿಗ ಗೊತ್ತು. ಹಾ ರಾಜೇಶ್ ಅಣ್ಣ ಕಮಲಿಗೆ ಒಂದು ಮೊಬೈಲ್ ಕೊಟ್ಟಿದ್ದ, ಹಾಗಾದ್ರೆ ಫೋನ್ ಮಾಡಿ. ಸರಿ ಮಾಡ್ತೀನಿ ಬಿಡಿ. ನಾಟ್ ರೀಚಬಲ್ ಬರ್ತಾ ಇದೆ, ಮತ್ತೆ ಟ್ರೈ ಮಾಡಿ. ಮತ್ತೆ ನಾಟ್ ರೀಚಬಲ್ ಬರ್ತಾ ಇದೆ. ಸರಿ ಬನ್ನಿ. ಕಮಲಿ ನಂಬರ್ ಇಂದ ಕಾಲ್ ಬರ್ತಾ ಇದೆ, ಅವಳೇ ಮಾಡಿರ್ಬೇಕು, ರಿಸೀವ್ ಮಾಡಿ. ಹಲೋ ಕಮಲಿ. ಓಯ್ ಕಮಲಿ, ಅಲ್ಲೋ ನಾಗಣ್ಣ ಮಾತಾಡ್ತಿರೋದು. ಏಯ್ ನೀನೇನೋ ಕಮಲಿ ಫೋನ್ ಇಂದ ಮಾತಾಡ್ತಿದ್ಯಾ? ನೀನು ಅವಳನ್ನ ಹುಡುಕೊಂಡು ಮನೆ ತಕ್ಕ ಬತ್ತೀಯ ಅಂತ ನಂಗೆ ಗೊತ್ತಿತ್ತು ಕಳ್ಳ. ಅದಕ್ಕೆ ನಾನು ಅವ್ರನ್ನ ಆ ಜಾಗದಿಂದ ಪಾರ್ಸಲ್ ಮಾಡ್ಬಿಟ್ಟಿವಿನಿ. ಏಯ್ ಏನು ಹೇಳ್ತಿದ್ಯಾ? ಅತ್ತಿಗೆ ಎಲ್ಲಿದ್ದಾರೆ, ಅವರೆಲ್ಲಿದ್ದಾರೆ ಹೇಳು. ಅದನ್ನೆಲ್ಲ ಹಂಗೆ ಹೇಳಕ್ ಆಯ್ತದ? ಹೇಳಕ್ಕಿಲ್ಲ. ಈ ತಿಂಗಳು 18ನೇ ತಾರೀಕು ನನ್ನ ಮನೆ ತವ ಬಂದ್ಬಿಡು, ಅಲ್ಲಿ ನೋಡು ನನ್ನ ಲಗ್ನ ಆಯ್ತದೆ, ನಿನ್ನ ಅತ್ತಿಗೆ ನನ್ನ ಹೆಂಡ್ರ ಆಯ್ತಾಳೆ, ನೋಡ್ತಾ ಇರು. ಏಯ್ ನಾಗ ಏನ್ ಮಾತಾಡ್ತಿದ್ಯಾ ನೀನು ನಮ್ಮ ಅತ್ತಿಗೆ? ಹೇಯ್ ಅತ್ತಿಗೆ ಅಂತೆ ಅತ್ತಿಗೆ, ಅವಳು ನನ್ನ ಲಗ್ನ ಆಯ್ತವಳೆ. ಲಗ್ನ ಆದ್ಮೇಲೂ ಬೇಕಾರೆ ಅತ್ತಿಗೆ ಅಂತ ಕರಿ, ಆದ್ರೆ ನನ್ ಲಗ್ನ ತಡೆಯಕ್ಕೆ ನಿನ್ ಕೈಲಿ ಆಯಕ್ಕಿಲ್ಲ, ತಿಳ್ಕೊ. ಇನ್ನೊಂದಪ್ಪ ಹೇಳ್ತೀನಿ ಕೇಳಿಸ್ಕೋ. ನಿಮ್ಮ ಅಪ್ಪಂಗೂ ಹೇಳ, ನೀವಿಬ್ರು ಅವಳ ಜೊತೆ ನನ್ ಲಗ್ನ ಆಯ್ಕಿಲ್ಲ ಅಂತ ಚಾಲೆಂಜ್ ಮಾಡಿದ್ರಿ. ನಾನ್ ಆಗೆ ಆಯ್ತೀನಿ ನಡ, ಮನೆಗೋಗಿ ಯಾವ್ದಾದ್ರು ಮೂಲೆಯಾಗೆ ರಗ್ ಒದ್ಕೊಂಡು ಬ್ಯಾಚಿಗ್ ಮನೆ ಕಳಿ. ಸಂಜಯ್ ಕಮಲಿ ಫೋನು ನಾಗಣ್ಣನ ಹತ್ರ ಹೇಗೋಯ್ತು? ಅದೇ ನನಗೂ ಗೊತ್ತಾಗ್ತಿಲ್ಲ. ಏನಂತ ಅವನು? ಅತ್ತಿಗೆನ ಎತ್ತಾಕೊಂಡು ಹೋಗಿದ್ದಾನೆ, ಮದುವೆ ಬೇರೆ ಆಗ್ತಾನಂತೆ. ನನಗ್ ಬರ್ತಾರ ಕೋಪಕ್ಕ ಅವನನ್ನ. ಸಂಜಯ್ ನನ್ ಮಾತ್ ಕೇಳಿ, ತಾಳ್ಮೆ ಕಳ್ಕೋಬೇಡಿ. ಚಂದ್ರಿಕಾ ಸಂಜಯ್ ನನ್ ಮಾತ್ ಕೇಳಿ, ನಡೀರಿ ಮನೆಗೆ ಬನ್ನಿ ಬನ್ನಿ ನೀವು. ನಿನ್ನ ನಾಗಣ್ಣ ಕೊಟ್ಟು ಲಗ್ನ ಮಾಡ್ತೀನಿ. ನಿನ್ ಲಗ್ನವಾ ನಾಗಪ್ಪನ್ ಕೂಡ ಮಾಡಿಸ್ತೀನಿ, ಮಾಡ್ದೆ ಮಾಡಿಸ್ತೀನಿ. ಯಾರ್ ಏನ್ ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ. ಬಾಗಿಲ್ಲ ಹೋಗವ ಅಂತ ನೋಡಿದೆ, ಅವೆರಡು ಕುಂತಾವೆ ಅಲ್ಲೇ, ಅದಕ್ಕೆ ಇಲ್ಲಿಂದ ಓಡೋಯ್ತೀನಿ. ಸರಿ ಹೋಗವ ಬಾ. ಎಲ್ಲಿಗೆ ಬರ್ತಿದ್ಯಾ ನೀನು? ಇಲ್ಲ ಅಕ್ಕ, ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ, ನಡಿ. ನೀನು ಬೇಡ, ನಾನು ಒಬ್ಳೆ ಹೋಯ್ತೀನಿ. ಇಲ್ಲ ಅಕ್ಕ, ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ. ಬೇಡ ಅನ್ನಲ್ಲ, ಒಳಗೆ ನಡಿ ನೀನು. ಇಲ್ಲ ಅಕ್ಕ, ನೀನು ಒಬ್ಳನ್ನ ಕಳ್ಸಕ್ಕಿಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ? ಆದರೆ ಆಯ್ತದೆ ಬಿಡು, ಎಲ್ಲನೂ ನಡೆ ಬರ. ನೀನು ಸಂದಾಕಿರ್ಬೇಕು, ಬಾಳು ಬದುಕ್ಬೇಕಾದವಳು. ಒಳಕ್ ನಡಿ. ಇಲ್ಲ ಅಕ್ಕ, ನಾನು ಬರ್ತೀನಿ ಅಂದ್ರೆ ಬರ್ತೀನಿ, ಅಟ್ಟಯ್ಯ ನಡಿ. ಯಾರ ಅಂತಾನೆ? ನನ್ನ ಲಗ್ನ ಆಗ ಹೋದ್ಮಲ್ಲ ಆಗ ನನ್ನ ಹಿಂದೆ ಬಂದಿದ್ಯಾ ನೀನು? ಇಲ್ಲ ತಾನೆ, ಹಂಗೆ ಇದನ್ನು ನನ್ನ ಅಲ್ಲಿ ಏನ್ ಬರ್ತಿತ್ತದೋ ಹಂಗೆ ಆಯ್ತದೆ ಬಿಡು. ನೋಡು ಯಾರಾದ್ರೂ ನನ್ನ ಬಗ್ಗೆ ಕೇಳಿದ್ರೆ ಆಯ್ತಾ?
ಕಣೆ. ಸಾರಕ್ಕ ಮೆತ್ತಗಿಳಿ. ಅದಕ್ಕೆ ಗೌಡ್ರನ್ನ ಹೇಳೋದು, ನಮ್ ಈ ಕ್ವಾರ ಜಾಗಕ್ಕೆ ಬರ್ಬೇಕಾದ್ರೆ ಈ ಡಬ್ಬ ಗಾಡಿ ಬೇಡ, ಯಾವ್ದಾರ ಒಂದ್ ಒಳ್ಳೆ ಗಾಡಿ ತಗೊಳ್ಳಿ ಅಂದ್ರೆ ನನ್ ಮಾತ ಕೇಳಲ್ಲ ಅಂತೀರಾ? ಈಗ ಅನ್ಭವಿಸಿ. ಅದಕ್ಕೆ ಯಾಕೆ ಹಂಗಂತೀಯ? ಆಗೋದೆಲ್ಲ ಒಳ್ಳೆದಕ್ಕೆ ಅನ್ಕೋಬೇಕು. ನೋಡ್ಲ ಈಗ ಗಾಡಿಯಾಗೆ ನಾವೆಲ್ಲಾದ್ರೂ ದೂರ ಹೊಂಟಾಗಿದ್ರೆ ಗಾಡಿ ಕೆಟ್ ನಿಂತ್ಕೊಂಡು ನಮ್ಗೆಲ್ಲ ತೊಂದ್ರೆ ಆಗಿರೋದು. ಅದಕ್ಕೆ ಹೇಳೋದು ಆಗೋದೆಲ್ಲ ಒಳ್ಳೆದಕ್ಕೆ ಅಂತ. ಆಗೋದೇನು ಒಳ್ಳೆದಕ್ಕೆ ಅಂತ ನೀವ್ ಅಂತೀರಾ? ಆದ್ರೆ ಈಗ ನೀವ್ ಇಷ್ಟ ಕಷ್ಟ ಪಡ್ತೀರೋ ನೋಡೋ, ನಮ್ ಮನ್ಸು ಸಾಲ ನೋವಾಗುತ್ತ ಗೌಡ್ರ. ಏ ಚಿಕ್ಕ, ನಿನ್ ಮಾತು ಅತಿ ಆಯ್ತು ಕಳ್ಳ. ನಿನ್ ಪಿರಿಯುತಿ ಜಾಸ್ತಿ ಆತಾದೆ. ನೋಡ್ರ ಅಲ್ಲಿ ನೋಡ್ಲ, ಅಲ್ಲಿ ಚೆಲ್ವಿ ಅಲ್ವೇನ್ಲ? ಅಜಾ ಸುಮ್ಕೇರಿ ಗೌಡ್ರ, ನಿಮ್ ಲಗ್ನ ಗೊತ್ತಾಗ್ತಾವ್ರಿಂದ ಯಾರನ್ನ ಕಂಡ್ರು ಸಾಕು, ಚೆಲ್ವಿ ಚೆಲ್ವಿ ಅಂತ ಅಂತಿರ್ತೀರಲ್ಲ ನೀವು. ಸರಿಯಾಗಿ ಕಂಡ್ಬಿಟ್ ನೋಡ್ಲ, ಚೆಲ್ವಿನಯ್ಯ. ಹೌದು ಗೌಡ್ರ, ಚೆಲ್ವಿನ ಗೌಡ್ರ. ತಕ ಮಡಿಕ ಚೆಲ್ವಿ ಚೆಲ್ವಿ ನಿಂತ್ಕ ಚೆಲ್ವಿ ಚೆಲ್ವಿ. ಚಿಕ್ಕ ನೀವು ಸಿ ದೂರ ನಿಂತ್ಕೊಳ್ಳ ಚೆಲ್ವಿ. ನಿನ್ ಜೊತೆ ಲಗ್ನ ಆಗಿ ಮನೆಗೆ ಕರ್ಕೊಂಡೋಗಿ ನಾಲ್ಕು ಜನ ಕಾಣವಂಗೆ ಸಂಸಾರ ಮಾಡವ ಅನ್ಕೊಂಡಿದ್ದೆ. ಆದ್ರೆ ನೀನ್ ನೋಡಿದ್ರೆ ಯಾಕಿಂಗ್ ಮಾಡ್ತಾ ಇದೀಯಾ ಚೆಲ್ವಿ? ನನ್ ಬಿಟ್ಟಿರಕ್ ಆಯ್ಕೆಲ್ವ ನಿನ್ಗೆ? ಹಂಗೇನಾರ ಇದ್ರೆ ನಿಮ್ಮ ಅಪ್ಪನ ಕೈನ ಹೇಳ್ ಕಳ್ಸಿದ್ರೆ ನಾನೇ ಬರ್ತಾ ಇರ್ಲಿಲ್ವಾ? ಅದ್ಬಿಟ್ಟು ನೀನೇ ಯಾಕೆ ಬರಕ್ ಹೋದೆ ಚೆಲುವಿ? ಚೆಲುವಿ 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 ಚೆಲುವಿ. ಯಾಕೆ ಓಡ್ತೀಯ ಚೆಲುವಿ? ನಿನ್ ಸೀರೆ ಸೆರಗ್ನ ಹಿಡ್ದು ಅಂತ ನೀನ್ ನಿನ್ ಗಂಡ ಆಗೋದು. ಅವತ್ತು ರಾಜೇಶ ನಿನ್ ಸೀರೆ ಸೆರಗ್ ಹಿಡ್ದ, ಅವ್ ನಿನ್ ಗಂಡ ಆದ. ಇವತ್ತು ನಾ ನಿನ್ ಸೀರೆ ಸರಕ್ನ ಹಿಡ್ಕೊಂಡಿದ್ದೀನಿ, ನಾ ನಿನ್ ಗಂಡ ಆಯ್ತೀನಿ. ಯಾಕ್ ಚೆಲ್ವಿ ಗೌಡ್ರೆ ಅಂತೀಯ? ನನ್ನ ಪಿರುತಿಯಿಂದ ನಾಗೂನು ನಾಗು ಮಾಮಾನು. ಈಗ ನೀ ಹೇಳ್ದೆ ಅಂತ ನಾನು ನಿನ್ ಸರಿಗೆ ಬಿಟ್ಬಿಟ್ನಲ್ಲ, ತೆಪ್ಪಗೆ ನನ್ ಜೊತೆ ಮನೆಗೆ ಬಂದ್ಬಿಡ್ತೀಯ ನೀನು, ಇಲ್ಲ ತಾನೆ? ನಿನ್ ಬುದ್ಧಿ ನನಗೆ ಚಂದ ಗೊತ್ತು. ನಿನ್ ಮದುವೆ ಆಗ ಗಂಟ ನಾ ನಿನ್ನ ನಂಬಕ್ಕಿಲ್ಲ, ನಿನ್ ಕಾಯೋದಕ್ಕೆ ಯಾರನ್ನೂ ಬಿಡಕ್ಕಿಲ್ಲ. ನಿಮ್ಮ ಅಪ್ಪವನ್ನೇ ಯಾಮಾರ್ಸ್ ಬಂದಿದೀಯ ನೀನು, ಇನ್ನ ನನ್ನ ಯಾಮಾರ್ಸಕ್ಕಿಲ್ವಾ ನೀನು? ಗೌಡ್ರೆ ನನ್ಗೀಗಾಗ್ಲೇ ಲಗ್ನ ಆಗಿ ಗಂಡನ್ ಕಳ್ಕೊಂಡ್ ಕುಂತೀವ್ನಿ, ನನ್ಗೆ ನಿಂತ ಲಗ್ನ ಇಲ್ಲ, ಸಂದಾಗಿರಕ್ಕಿಲ್ಲ. ನಿಂಗಿವೆಲ್ಲ ತಿಳಿಯಕ್ಕಿಲ್ಲ ಚೆಲ್ವಿ. ಯಾವ ಮಾ ವಯಸ್ಸಾಗೈತೆ ನಿನಗೆ? ಬಾಳಿ ಬದುಕ್ಬೇಕಾದವಳು ನೀನು.
ರೂಪ ಐತೆ, ಅಂದ ಐತೆ, ಚಂದ ಐತೆ, ವಯಸ್ಸು ಐತೆ. ಅಲ್ಲ, ಈ ಪ್ರಪಂಚದಲ್ಲಿ ಒಂಟಿಯಾಗಿ ಬಾಳ ಕಾಯ್ತಾ ನಿನಗೆ? ಆಗಕ್ಕಿಲ್ಲ, ನನ್ನನ್ನ ಲಗ್ನ ಆಗು. ಹೂ ಹೂ ನೋಡ್ಕೊಂಡಂಗೆ ನೋಡ್ಕೋತೀನಿ. ಕೌಡ್ರೆ, ನೀವ್ ನನ್ನ ತಂದೆ ಇದ್ದಂಗಿದ್ದೀರಾ. ಏನ್ ಚೆಲುವೆ, ನಾನ್ ನಿನ್ನ ನಾಲ್ಕು ಮಕ್ಕಳಿಗೆ ತಂದೆ ಆಗ್ಬೇಕು ಅಂತ ಇವನಿ? ನೀನ್ ನೋಡಿದ್ರೆ ನನ್ನನ್ನೇ ತಂದೆ ಅಂತ ಇದೆಯಲ್ಲ. ಕೌಡ್ರೆ, ದಯವಿಟ್ಟು ನನ್ನ ಬಿಟ್ಬಿಡಿ. ಅದ್ಯಾರ ನನ್ ಬಾಳನ್ ಕಿತ್ಕೊಂಡ್ಬಿಟ್ಟ. ಉಸಿರು ಗಂಟ ಹೆಂಗೋ ಬದುಕತೀನಿ. ಚೆಲುವಿ, ನನ್ನ ಕೈನಾಗ ಸಿಕ್ಕಾಗದೆ ಎಲ್ರಿಗೂ ಗೊತ್ತಾಗದೆ. ಇನ್ನು ನನ್ನಿಂದ ಬಿಟ್ಟೋಗ್ತೀನಿ ಅನ್ನೋ ಆಸೆನ ಬಿಟ್ಬಿಡು. ನೀನೇ ಯೋಚನೆ ಮಾಡು. ಕದ್ದು ಹೋಯ್ತಾ ಇರೋ ನೀನು ನನ್ನ ಕೈನಾಗ ಸಿಕ್ಕಿದ್ಯಾ ಅಂದ್ರೆ ದೇವರೇ ತಂದು ಒಪ್ಪಿಸ್ದಂಗೆ ತಾನೇ? ಚಿಂತೆ ಮಾಡಬೇಡ ಚೆಲುವೆ, ಹಳೆದ್ನೆಲ್ಲ ಮರ್ತುಬಿಡು. ನನ್ನ ಜೊತೆಗೆ ಸುಖವಾಗಿ ಸಂಸಾರ ಮಾಡ್ಕೊಂಡಿರು ಚೆಲುವೆ. ಚೆಲುವೆ, ನೀನೊಬ್ಬ ಮನ್ಸನ ನನ್ನಾಗಿಡ್ಕಲ್ಲ, ಅವಳು ಇಡ್ಕಲ್ಲ. ಎಲ್ಲಪ್ಪ ಓಡೋಗ್ಬಿಟ್ಲಿ ಇವಳು. ಚೆಲುವೆ, ಓ ಚೆಲುವೆ, ಚೆಲುವೆ, ಎಲ್ಲಪ್ಪ ಹೋದ್ಲಿವಳು. ಚೆಲುವೆ, ಓ ಚೆಲುವೆ, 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 ಅತ್ತಿಗೆ ಅಂತ ಕರೀಲ. ಅಯ್ಯ, ಅತ್ತಿಗೆ ಇಲ್ಲೆಲ್ಲ ಕಾಣಿಸ್ತಾನೆ ಇಲ್ಲ, ಎಲ್ಲಿಂದ ಕರೀಲಿ ಅತ್ತಿಗೆ ಅಂತ? ಕಾಣಿಸ್ತಿಲ್ವಾ? ಕಾಣಿಸ್ತಾ ಇಲ್ವಾ? ಹೋಗ್ಲಿ ಬಿಡು. ಅವಳನ್ನ ಹೆಂಗ್ ಕರ್ಸ್ಕೋಬೇಕು ಅಂತ ನನಗ್ ಗೊತ್ತದೆ. ನಮ್ಮ ಹುಡುಗರಿಗೆ ಫೋನ್ ಮಾಡಿ ಗಾಡಿ ಎತ್ತಕೊಂಬರಕ್ ಕೇಳು. ಚಂದಾಪುರಕ್ ಹೋಗ್ಬೇಕು. ಸರಿ ಗೌಡ್ರ, ಬನ್ನಿ. ಆ ಮೇನ್ ರೋಡ್ ಹತ್ರ ಹೋಗಿ ಹುಡುಗರು ಫೋನ್ ಮಾಡಿದ್ರಾಯ್ತು, ಬನ್ನಿ ಹೋಗೋದು. ನಡಿಲ್ಲ, ಬನ್ನಿ. ಏನಿಲ್ಲ ಇದು. ಚಲು ಬಿ ಚಲು ಬಿ ಚಲು